ಪ್ರಗತಿ ಪ್ರತಿಷ್ಠಾನ ವತಿಯಿಂದ ಇವತ್ತು ನಾವು ನೋ ಅವರ್ ಬರ್ಡ್ಸ್ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಇದರಲ್ಲಿ ನಾವು ಹೌ ಟು ಕೇರ್ ಬರ್ಡ್ಸ್, ಹೌ ಟು ಟ್ರೀಟ್ ಬರ್ಡ್ಸ್, ಮತ್ತು ಹೌ ಟು ರೆಸ್ಕ್ಯೂ ಬರ್ಡ್ಸ್ ಅನ್ನುವಂಥ ಒಂದು ಸೆಷನ್ ಅನ್ನು ನಾವು ತಗೊಂಡು ಬಹಳ ಚೆನ್ನಾಗಿ ಇವತ್ತು ಒಂದು ಸೆಷನ್ ಆಯಿತು. ಈ ಒಂದು ಸೆಷನಲ್ಲಿ ನಾವು ಯಾವ ರೀತಿ ಯಾವ ಯಾವ ಪಕ್ಷಿಗಳನ್ನು ನಾವು ಸಂರಕ್ಷಣೆ ಮಾಡಿದಾಗ, ಏಟಾದಾಗ, ಬಿದ್ದಾಗ, ಅನಾರೋಗ್ಯ ಆದಾಗ ಯಾವ ರೀತಿ ಅದನ್ನು ನಾವು ಸಂರಕ್ಷಣೆ ಮಾಡಬೇಕು, ಫಸ್ಟ್ ಏಡ್ ಯಾವ ರೀತಿ ಕೊಡಬೇಕು. ಯಾಕೆಂದ್ರೆ ಕೆಲವರು ಬಿದ್ದ ತಕ್ಷಣ ನೀರು ಹಾಕ್ಬಿಡ್ತಾರೆ, ಕೆಲವೊಂದು ಏನು ಮಾಡಬೇಕು ಗೊತ್ತಿರಲ್ಲ, ಕೆಲವರು ತಗೊಂಡು ಒಂದು ಬಾಕ್ಸಲ್ಲಿ ಪ್ಯಾಕ್ ಮಾಡಿಬಿಡ್ತಾರೆ. ಆ ರೀತಿ ನಾವು ಯಾವ ಅದನ್ನು ಯಾವ ಪಕ್ಷಿನ ಯಾವ ರೀತಿ ಹ್ಯಾಂಡಲ್ ಮಾಡೋದು, ಯಾವ ರೀತಿ ಅದನ್ನು ಟ್ರೀಟ್ ಮಾಡಬೇಕು, ಇಮಿಡಿಯೇಟು ಏನೇನು ಫಸ್ಟ್ ಏಡನ್ನು ನಾವು ಮಾಡಬೇಕು, ಏನೇನು ಕೊಡಬೇಕು ಫುಡ್ ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸೆಮಿನಾರ್ನ ನಾವು ಮಾಡಿದ್ವಿ. ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲರನ್ನು ಕೇಳ್ಕೊಳ್ಳೋದು ಒಂದು ಏನು ಹೇಳಿದ್ರೆ, ನಾವು ಈ ಒಂದು ಸಮ್ಮರ್ನಲ್ಲಿ ಈ ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರು ಬೇಕು. ನೀರಿನ ಅಭಾವ ಇದ್ದಾಗ ಅದು ಏನಾಗುತ್ತೆ ಅಂದರೆ, ಎಲ್ಲರೂ ಕರುಣೆ ಭಾವದಿಂದ ನಮ್ಮ ಜನರು ನೀರುಗಳು ಪ್ಲಾಸ್ಟಿಕ್ ಬೌಲ್ಗಳಲ್ಲಿ ನೀರುಗಳನ್ನು ಹಾಕಿ ಇಡ್ತಾ ಇದ್ದಾರೆ. ಆ ಪ್ಲಾಸ್ಟಿಕ್ ಬೌಲಲ್ಲಿ ಇಂಡೋರ್ನಲ್ಲಿ ಇಟ್ಟಾಗ ಅದು ಏನೂ ಆಗಲ್ಲ. ಅದು ಔಟ್ಡೋರ್ನಲ್ಲಿ ನಾವು ಸೂರ್ಯನ ಬೆಳಕು ಮತ್ತು ಸೂರ್ಯನ ಬೆಳಕಿಗೆ ನಾವು ಆ ಒಂದು ನೀರು ಮತ್ತು ಪ್ಲಾಸ್ಟಿಕ್ಕು ಅಂಶಗಳು ಬಂದಾಗ ಅದು ಟಾಕ್ಸಿನ್ ಕ್ರಿಯೇಟ್ ಆಗುತ್ತೆ, ಅದರಿಂದ ಅನಾರೋಗ್ಯ ಆಗುತ್ತೆ ಪಕ್ಷಿಗಳು. ಆದ್ದರಿಂದ ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ಈ ರೀತಿ ಒಂದು ಮಣ್ಣಿನ ಬೌಲನ್ನು ನಾವು ಇಟ್ಟರೆ ಅದನ್ನು ನಾವು ಅದರಿಂದ ಬಹಳ ಪಕ್ಷಿಗಳಿಗೆ ಅನುಕೂಲ ಆಗುತ್ತೆ. ಯಾರಿಗೆ ಒಂದು ಈ ಒಂದು ಬೌಲ್ ಬೇಕು ಅಂದರೆ ಉಚಿತವಾಗಿ ನಾವು ಪ್ರಗತಿ ಪ್ರತಿಷ್ಠಾನದಲ್ಲಿ ನಮ್ಮ ಸಂಸ್ಥೆಯಲ್ಲಿ ಕೊಡ್ತಾ ಇದ್ದೀನಿ, ಯಾವಾಗಾದರೂ ಬಂದು ಕಲೆಕ್ಟ್ ಮಾಡ್ಕೊಳ್ಬೋದು. ಈ ರೀತಿ ನಾವು ಪಕ್ಷಿಗಳನ್ನು ನಾವು ಸಂರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ. ನನ್ನ ಹೆಸರು ಡಾಕ್ಟರ್ ಅಜಯ್ ಕುಮಾರ್ ಜೈನ್, ಪ್ರಗತಿ ಪ್ರತಿಷ್ಠಾನ ಅಧ್ಯಕ್ಷ. ನಮಸ್ಕಾರ.